ಸೊ ಓಕೆ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಫಸ್ಟ್ ಬ್ಲಾಗ್ ಇನ್ ಮೈ ಚಾನಲ್. ಸೊ ನೋಡೋಣ ಎಲ್ಲೆಲ್ಲಿ ಹೋಗ್ತೀನಿ, ಅದು ಆಫ್ಟರ್ ಲಾಂಗ್ ಟೈಮ್ ವಿತ್ ಕಾಲೇಜ್ ಸ್ಟೂಡೆಂಟ್ಸ್. ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಫುಲ್ ಫನ್ನಾಗಿರುತ್ತೆ. ಓಕೆ, ಟೈಮ್ ನೋಡಿದ್ರೆ 6:15 ಮಾರ್ನಿಂಗ್ 6:15. ನವರಂಗಲ್ಲಿ ಕಟ್ಔಟ್ ರೆಡಿ. ವಾಸು ಪೊಗರು, ಇದು ನಮ್ಮ ಕಾಲೇಜ್. ಐ ಲವ್ KLE. ಬೆಳಗ್ಗೆ 6:15 ಬಡಕ್ಕೆ ಹೇಳಿದ್ರು. ನಾನು ನೋಡಿದ್ರೆ ಯಾರೂ ಬಂದಿಲ್ಲ. ಇಲ್ಲಿದೆಯಲ್ಲ, ಇದೇ ನಮ್ಮ ಕಾಲೇಜ್. ಮೋಸ್ಟ್ಲಿ ಎಲ್ರಿಗೂ ಗೊತ್ತಿರುತ್ತೆ, KLES ನಿಜಲಿಂಗಪ್ಪ ಕಾಲೇಜ್. ಅಂದರೆ ಹೋಟ್ಲು ತೋರಿಸ್ತೀನಿ. ಅದಪ್ಪ ಹೋಟ್ಲ್ ಹೆಸರು ಶ್ರೀ ಶಿವಸಾಗರ್ ಬಿಡದಿ ಬಿಸಿ ತಟ್ಟೆ ಇಡ್ಲಿ ಹೋಟೆಲ್ ಆ್ಯಂಡ್ ದೋಸಾ ಕ್ಯಾಂಪ್ ಅಂತ. ಅಲ್ಲಿದ್ದೀವಿ, ಅಲ್ಲಿದೆಯಲ್ಲ ಅದು ನಮ್ಮ ಬಸ್ಸು. ತುಂಬ ಸುಸ್ತಾಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಲೊಕೇಶನ್ಗೆ ಹೋದ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಕರ್ಕೊಂಬಂದ್ಬಿಟ್ಟು ಬೆಟ್ಟ ಅಂತ ಕೇಳ್ತವ್ರೆ. ಅಪ್ಪ ಆಗ್ತಿಲ್ಲ. ಎಲ್ಲರೂ ಮುಂದೆ ಹೋಗ್ಬಿಟ್ಟವ್ರೆ, ನಾನು ಒಬ್ಬನೇ ಹಿಂದೆ ಬರ್ತಾ ಮೇಲೆ ಹೋಗ್ಬಿಟ್ಟು ನೀವು ನನ್ನ ಕಣ್ಣು ಮುಂದೆ ಇರೋದು ನೋಡಿದ್ರೆ ಶಾಕ್ ಆಗ್ಬಿಡ್ತೀರ. ತೋರಿಸ್ಲಾ? 3, 2, 1.
done. We are on the hilltop of Ramdevar Betta. ಬರೋ ಅಷ್ಟರಲ್ಲಿ ಸುಸ್ತಾಗ್ಬಿಡ್ತು. ಹಾರ್ಟ್ ರೇಟ್ ಡೌನ್ ಡೌನ್ ಡೌನ್. ಯಾವುದೋ ಗುಹೆ ಒಳಗಡೆ ಹೋಗ್ತಾ ಇದೀವಿ. ದಟ್ಟವಾದ ಕಾಡಿನ ಬೆಟ್ಟ. ನಾನೊಬ್ಬನೇ ಇದ್ದೀನಿ. ಓಕೆ, ಮುಂದೆ ಯಾವ್ದಾದ್ರು ಸ್ಪಾಟ್ ಸಿಕ್ಕಿದ್ರೆ ಕಂಟಿನ್ಯೂ ಮಾಡ್ತೀನಿ. ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವರು. ಇದು ಪ್ರೊಫೆಷ್ನಲ್ ವ್ಲಾಗ್ ಅನ್ನೋಕ್ಕಾಗಲ್ಲ. ಜಸ್ಟ್ ನಾನೇನೇನು ತೋರಿಸ್ಬೇಕು ಅಂದ್ಕೊಂಡಿದ್ನೋ ಅದನ್ನು ತೋರಿಸ್ತಾ ಇದ್ದೀನಿ. ಹೋಪ್ ಯು ಕ್ಯಾನ್ ಆಲ್ಸೋ ಎಂಜಾಯ್. ಓಕೆ, ಧಾಬಾ ಊಟ ತಿಂದಾಯಿತು. ಮಂಜು ಧಾಬಾ ನಿಯರ್ ರಾಮನಗರ ಅಲ್ವಾ? ಎಸ್. ಓಕೆ, ಲೆಟ್ಸ್ ಸಿ ನೆಕ್ಸ್ಟ್ ಡೆಸ್ಟಿನೇಷನ್. ಕೊಕ್ರೆ, ಬೆಳ್ಳೂರು ಬರ್ಡ್ ಸೆಂಚುರಿ.
ಸೊ ಓಕೆ, ಫೈನಲಿ ರೀಚ್ಡ್ ಬ್ಯಾಂಗ್ಳೂರ್. ಸೊ ಇಲ್ಲಿಗೆ ನಾನು ಬ್ಲಾಗ್ ಮುಗಿಸ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿ ಯು, ಟಾಟಾ ಇನ್ ದ ನೆಕ್ಸ್ಟ್ ವಿಡಿಯೋ.